ನಮ್ಮ ಜೊತೆನೇ ಇರತಕ್ಕಂತ ತಾಯಿ ಲೋಕೇಶ್ ಕಲರ್ ಆಫ್ ಟೊಮ್ಯಾಟೋ ಸಿನಿಮಾಗೆ ನಿರ್ದೇಶನ ಮಾಡೋದಕ್ಕೆ ಅಂತ ಹೊರಟಿದ್ದಾರೆ ಸೋ ಹಾಗಾಗಿ ಅವರಿಗೆ ಆಲ್ ದ ಬೆಸ್ಟ್ ಅಂತ ಹೇಳೋದಕ್ಕೆ ನನಗೆ ತುಂಬ ಸಂತೋಷ ಆಗ್ತಿದೆ ಸೋ ದಯವಿಟ್ಟು ತಾಯಿ ಬಂದು ಟೀಸರ್ ಈಗಾಗಲೇ ಸುಮಾರು ಜನ ನೋಡಿದ್ದಾರೆ ನೋಡ್ತಾ ಇದ್ದಾರೆ ಸೊ ತುಂಬ ಡಿಫ್ರೆಂಟ್ ಆಗಿದೆ ಸೊ ತಾಯಿ ಬಗ್ಗೆ ಯಾಕೆಂದರೆ ಈಸ್ ಆಲ್ವೇಸ್ ಡಿಫ್ರೆಂಟ್ ಸೊ ತಾಯಿ ಅನ್ನುವ ತಾಯಿಯನ್ನು ಹೆಸರು ಜೊತೆ ಜೋಡಿಸ್ಕೊಂಡಿದ್ದಾರೆ ಹಾಗೆ ಅವರ ಹೆಸರು ಲೋಕೇಶ್ ತಾಯಿ ಮೇಲಿನ ಪ್ರೀತಿಯಿಂದ ತಾಯಿ ಲೋಕೇಶ್ ಆಗಿದ್ದಾರೆ ಬರುವ ಎಲ್ಲರನ್ನೂ ಕಸ್ಟಮರ್ ಅಂತ ಕರೆಯೋದಿಲ್ಲ ನಾವು ಅವರೆಲ್ಲರನ್ನು ಗೆಸ್ಟ್ ಅಂತ ಕರಿತೀವಿ ಮತ್ತು ನಾವು ಹೋಸ್ಟ್ ಅಂತ ಅಂದ್ಕೊಂಡಿದ್ದೀವಿ ಹಾಗಾಗಿ ಆ ಹೋಸ್ಟ್ ಮತ್ತು ಗೆಸ್ಟ್ ರಿಲೇಷನ್ಶಿಪ್ ಇರಬೇಕಾದ್ರೆ ಮಧ್ಯದಲ್ಲಿ ಓನರ್ ಮೀಟ್ ಮಾಡಬೇಕು ಅಂತಂದರು ಸೊ ನಾವು ಹೇಳಿದ್ವಿ ಇಲ್ಲ ಓನರ್ ಅಂತ ಯಾರೂ ಇಲ್ಲ ಇಲ್ಲಿ ಅಂತ ಮತ್ತು ಹಾಕಿದ್ದೀರಲ್ಲ ಅವ್ರ ಫೋಟೋ ಅಂತಂದ್ವಿ ಸರಿ ಆಮೇಲೆ ತಿರುಗಿ ಕ್ಲೇಮ್ ಮಾಡೋಕ್ಕೆ ಸುಮಾರು ಜನ ಬರೋದಕ್ಕೆ ಶುರು ಮಾಡಿದ್ರು ಅಂದರೆ ಈ ಬುಕ್ಅಪ್ನ ಓನರ್ ಇಂಜಿನಿಯರ್ ಆಗುವಂತ ಅಂದ್ಕೊಂಡ್ಬಿಟ್ಟಿದ್ದಾರೆ ಹಾಗಾಗಿ ನಾನು ಅದು ಹೇಳೋದಕ್ಕೆ ಮುಂಚೆ ಇವ್ರು ಇಂಟ್ರೊಡ್ಯೂಸ್ ಮಾಡಿಬಿಟ್ಟೆ ನಾನು ಅವರು ಓನರ್ ಅಂತೇಳಿ ಸೊ ಈ ರೀತಿ ಎಲ್ಲ ಅಂದರೆ ಸಾಕಷ್ಟು ಜನ ನೀವು ಹೇಳಿದಾಗೆ ಪುಸ್ತಕ ಓದೋದಕ್ಕೆ ಹಚ್ಚಿರುವ ಹಾಗೆ ಪುಸ್ತಕದ ಹಬ್ಬಗಳೇ ಬರೋದಕ್ಕೂ ಅದು ಕಾರಣ ಆಗಿದೆ ಸೊ ಇದೆಲ್ಲವೂ ಕೂಡ ಒಂದು ಒಳ್ಳೆ ಬೆಳವಣಿಗೆ ಅಂತಲೇ ಅಂದ್ಕೊಂಡಿದ್ದೀನಿ ಆಗಲೇ ನಾನು ಹೇಳಿದೆ ಏನಂತಂದರೆ ಈ ಕಾರ್ಯಕ್ರಮ ಮುಗಿಯೋದ್ರೊಳಗಡೆ ಇನ್ನೂ ಸೊ 25% ಪುಸ್ತಕ ಮಾರಾಟ ಆಗುತ್ತೆ ಅಂತ ಗೊತ್ತಿಲ್ಲ ಇನ್ಸ್ಟಿಂಕ್ಟ್ ಯಾಕೆ ಹೇಗೆ ಆಯಿತು ಅಂತ ಬಟ್ ಈ ಕಾರ್ಯಕ್ರಮ ಮಾಡ್ತಿದ್ದಾಗೇ ನಾವು ಕರ್ನಾಟಕ ಪ್ರಕಾಶನದಿಂದ ಫೋನ್ ಮಾಡಿ 100 ಕಾಪಿಯನ್ನು ಪ್ರೋಗ್ರಾಮ್ ಮುಗಿತಾ ಇದ್ದಾಗೆ ಕಳಿಸ್ಕೊಡಿ ಅಂತೇಳಿ ನಮಗೆ ಕೇಳಿದ್ದಾರೆ ಆತ್ಮೀಯ ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ಇವತ್ತು ರಂಜನಿ ಅವರ ಜೀವನದಲ್ಲಿ ಅತ್ಯಂತ ಅಮೂಲ್ಯವಾದ ದಿವಸ ಈ ಮೊದಲನೇ ಕುಸುಮ ಕಿರು ಹೊತ್ತಿಗೆ ಶಾರದಾದೇವಿ ಪಾದಕ್ಕೆ ಅರ್ಪಣೆ ಮಾಡಿದ್ದಾಳೆ ಅವಳಿಗೆ ತಾಯಿಗೆ ಸಲ್ಲಲಿ ಅಂತ ನನಗೆ ಅವಳಿಗೆ ತಲುಪಿದೆ ಅಂತ ನನಗೆ ಅನಿಸ್ತಾ ಇದೆ ತುಂಬ ಸಂತೋಷವಾದಂಥ ಒಂದು ಸಮಾಚಾರ ನಮಗೆ ತುಂಬ ಅತ್ಯಂತ ಸಂತೋಷವಾಗಿದೆ ಈ ಒಂದು ಇದಕ್ಕಿಂತ ನೀವು ಚಿಕ್ಕ ಮಗು ಇದ್ದಾಗ ನಮ್ಮ ಬಿಎಲ್ ನಮ್ಮ ಕುವೆಂಪು ಕಲಾಕ್ಷೇತ್ರದಲ್ಲಿ ಅವಳ ಮಗು ಆವಾಗಲೇ ಅವಳಿಗೆ ವೇದಿಕೆಯಲ್ಲಿ ಪ್ರಪ್ರಥಮವಾಗಿ ವೇದಿಕೆಯಲ್ಲಿ ಮಗು ಏರು ತಿಳಿದು ಆರೋಗ್ಯ ನೋಡೋಮ್ಮ ಬಾವುಟ ಅಂತ ನಮ್ಮ ಆಗಸ್ಟ್ 15 ಅವತ್ತು ಹಾಡಿಸಿದ್ವಿ ಅದಕ್ಕೆ ಬಿಎಲ್ನಲ್ಲಿ ವೇದಿಕೆ ಅವಳಿಗೆ ಮೇಲೆ ತಗೊಂಡಿದೆ ನರ್ಸರಿ ಆಮೇಲೆ ಮಾಧ್ಯಮಿಕ ಪ್ರೌಢಶಾಲೆ ಹೀಗೆ ಪ್ರತಿ ಹಂತ ಹಂತವಾಗಿ ಆಮೇಲೆ ಒಂದ್ಸರಿ ನಾವು ಹೈದರಾಬಾದ್ ಹೋಗ್ತಾ ಇದ್ವಿ ಹೈದರಾಬಾದ್ ಹೋಗ್ಬೇಕಾದ್ರೆ ಇನ್ನೂ 9 ಹುಡುಗಿ ಆ ಹೈದರಾಬಾದ್ ಹೋಗ್ಬೇಕಾದ್ರೆ ದಾರಿಲಿ ಒಂದು ನಾವು ಸುಮ್ಮನೆ ಹಾಡ್ತಾ ಇದ್ವಿ ಅವಳು ಪಲಿಕೆ ಬಂಗಾರ ಮಾಹಿನಿ ಕೋದಂಡ ಪಾನಿ ಪಲಿಕೆ ಬಂಗಾರ ಮಾಹಿನಿ ಅಂತ ತೆಲುಗಲ್ಲಿ ಹಾಡು ಹೇಳ್ತಿದ್ರು ಅವಾಗ ಅಲ್ಲಿ ಕೂತಿನ ಭೋಗಿ ಎಲ್ಲ ಸಂತೋಷ ಪಟ್ಟು ಮಕ್ಕಳಿಗೆ ಅವಳಿಗೆ ಒಂದು ಸಾರಿ ಗಿಫ್ಟ್ ಕೊಟ್ಬಿಡ್ತು ಅವಾಗಲೇ 9 ಹುಡುಗಿಗೆ ಹೀಗೆ ಇದಕ್ಕೆ ಕಾರಣ ಏನಪ್ಪ ಅಂದರೆ ಮನೆಯಲ್ಲಿ ತಾಯಿ ತಂದೆಗಳು ಮಕ್ಕಳಿಗೆ ಮೊದಲನೇ ಸಂಸ್ಕಾರ ಕೊಡಬೇಕು ಮಕ್ಕಳಿಗೆ ಓದಕ್ಕೆ ಹೇಳಬೇಕು ಆಮೇಲೆ ಸಾಹಿತ್ಯ ಸಂಗೀತದಲ್ಲಿ ಆಸಕ್ತಿ ಬೆಳೆಸಬೇಕು ನಾವು ಅವಳಿಗೆ ಸಂಗೀತ ಮತ್ತು ಪುಸ್ತಕ ಈ ಇದರದು ಈ ಪಂಚತಂತ್ರ ಕಥೆಗಳು ಮನೆ ಸಣ್ಣ ಸಣ್ಣ ಪುಸ್ತಕಗಳು ದೇಶಭಕ್ತರದ್ದು ತಂದಿಟ್ಟು ಓದು ಅಂತ ಹೇಳಿ ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬೇಕು ಎಲ್ಲರ ಮನೆಯಲ್ಲೂ ನಮ್ಮ ಮನೇಲಿ ಮಾತ್ರ ಅಲ್ಲ ಪ್ರತಿಯೊಬ್ಬರು ಪೋಷಕರು ಅದಕ್ಕೆ ಅವಕಾಶ ಮಾಡಿಕೊಟ್ರೆ ಈ ಕಾಲದಲ್ಲಿ ಮಕ್ಕಳು ವಿಡಿಯೋ ಗೇಮ್ಸು ಗೂಗಲ್ಲು ಯೂಟ್ಯೂಬು ಅದನ್ನು ನೋಡ್ತಾ ಇರ್ತಾರೆ ಎಲ್ಲ ಮಕ್ಕಳು ಯಾರು ಈ ಒಂದು 2000 ಆದಮೇಲೆ ಯಾರು ಎಲ್ಲ ಹುಟ್ಟಿದ ಮೊಬೈಲು ಮೊಬೈಲ್ ಇಟ್ಕೊಂಡ್ಬಿಡ್ತಾರೆ ಅದರಿಂದ ಈ ಒಂದು ಕನ್ನಡ ಸಾಹಿತ್ಯ ಆಗಲಿ ಯಾವುದೇ ರೀತಿ ವಿಷಯ ಮಕ್ಕಳಿಗೆ ಓದೋ ಹವ್ಯಾಸನೇ ಹೋಗ್ಬಿಡುತ್ತೆ ಅದನ್ನು ಪೋಷಕರು ಮಾಡಬೇಕು ಅಂತ ನಾನು ಹೇಳ್ತೀನಿ ನಾನು ಮಾಡಿದ್ದೀನಿ 8 ಮಗುಗೆ ಸಂಗೀತ ಕಲಿಸಿ ಆ ಸಾಹಿತ್ಯ ಬೆಳೆದೆ ಅವಳಿಗೆ ಸದ್ದಾವಾನ್ ಲಭತೆ ಜ್ಞಾನ ಅವಾಗಿಂತ ಒಳ್ಳೆ ಜ್ಞಾನ ಬೆಳೆಸ್ಕೊಂಡು ಅದೇ ತಾನೇ ಒಂದು ತಾನೇ ಒಂದು ಆಸಕ್ತಿ ಪಟ್ಟು ಈ ಒಂದು ಧಾರಾವಾಹಿ ಸೇರಿಕೊಂಡು ಒಂದು ರೂಪಾಂತರ ತಂಡದಲ್ಲೂ ಕೂಡ ನಾಟಕ ಮಾಡಿ ಅವಳೇ ಸ್ವಂತ ಸ್ವಯೇಚ್ಛೆಯಿಂದ ನಮ್ಮ ಗೊತ್ತಿದ್ದು ನಾವು ಬೇಜಾರು ಮಾಡ್ಕೋತೀವಿ ಅದು ಬೇಜಾರು ಮಾಡಿಕೊಂಡ್ರು ಅವಳು ಧೈರ್ಯವಾಗಿ ಅವ್ರ ವೇದಿಕೆ ಎತ್ತಿ ಮೇಲಕ್ಕೆ ಬೈದಾಳೆ ಇವತ್ತು ಧಾರಾವಾಹಿಯಲ್ಲ ಸೀರಿಯಲ್ ಒಳ್ಳೆ ಹೆಸರು ತಗೊಂಡಾಳೆ ಅದಕ್ಕೆ ಕಾರಣ ಮನೆಯ ಮೊದಲು ಪಾಠಶಾಲೆ ಜನನಿ ತಾನೇ ಮೊದಲು ಗುರು ಜನನಿ ಅದರಿಂದ ಮೊದಲು ಮಕ್ಕಳಿಗೆ ನಾವು ವೇದಿಕೆಯಲ್ಲಿ ಮನೆಯಲ್ಲಿ ಹಾಕ್ಕೊಡ್ಬೇಕು ಅದರಿಂದ ಎಷ್ಟು ಧೈರ್ಯ ಇವತ್ತು ಇದು ಕಾಳಿದಾಸ ಎಷ್ಟು ಅವನು ಕುರುಬ ಆದರೆ ಅವನು ಯಾರೋ ಆ ದೇವಿ ಅನುಗ್ರಹದಿಂದ ಹೆಂಗೆ ದೊಡ್ಡ ಕಾಳಿದಾಸ ಅದನ್ನೋ ದೇವಿದಾಸ ನಾ ರಂಜನಿ ಅಂತ ಹೆಸರು ರಂಜಾದಾಸ ನಮ್ಮಲ್ಲಿ ರಂಜನಿಯೇ ನಮಃ ಅವಳೆಲ್ಲರೂ ರಂಜಿಸ್ತಾರೆ ರಂಜಿಸಿ ಇವಾಗ ಕಥಾಪುಸ್ತಕದಲ್ಲಿ ಕಥಾ ಡಬ್ಬಿಲಿ ಬರೆದು ಹಲವಾರು
ಜೀವನಕ್ಕೆ ಸಮೀಪವಾಗಿರ್ತಕ್ಕಂಥ ಕಥೆಗಳು ಬರೋದು ಇವಾಗ. ಎಲ್ರಿಗೂ ಮನೆಗೆ ಮನಸ್ಸಿಗೆ ಮುಟ್ಟುತ್ತೆ ತಟ್ಟುತ್ತೆ, ಅದು ಮನಸ್ಸಿನ ಒಂದು ಭಾಗ ಓಪನ್ ಆಗುತ್ತೆ, ಅದು ತೆರೆಯುತ್ತೆ. ಅದರಿಂದ ಅವಳು ಇಷ್ಟು ಮತ್ತೆ ಬೆಳಿಬೇಕಂದ್ರೆ ನಮ್ಮ ಬಿ ಎಲ್ನಲ್ಲಿ ಇರ್ತಕ್ಕಂಥ ವೇದಿಕೆ ಚಿಕ್ಕ ವಯಸ್ಸಿಂದ ಇದೇ ರೀತಿ ನನ್ನ ಧ್ಯಾನ ಬೆಳೆಸ್ಕೊಂಡು ಇವತ್ತು ಇವ್ರ ಕೈಲೆಲ್ಲ ಮುಗಿಸ್ಕೊಳ್ತಾ ಇದ್ದಾಳೆ. ಅದು ನಾನು ಎರಡು ಮಾತು ಹೋಗ್ಲೇಬೇಕು ಅನಿಸ್ಬಿಡ್ತು. ಮನೆ ಇದ್ದು ನಾವು ಹೋಗೋಲ್ಲ ಮನೆ ಯಾವತ್ತು ಹೊರಗಡೆ ಹೋಗಿರ್ತಾರೆ, ಅದಕ್ಕೆ ಇದ್ದಿರ ಗಡ ಮೊದಲಲ್ಲ ಅಂದ್ಬಿಟ್ಟು ನಮ್ಮ ಮನೇಲಿ ಇರ್ತಾರೆ ಯಾವಾಗ ಇರ್ತಾರೆ, ನಾವು ಹೋಗೋಕೆ ಹೋಗಲ್ಲ. ಅಯ್ಯೋ ಬಿಡಮ್ಮ ಎಷ್ಟು ಜನ ಮಾಡ್ತಾರೆ, ಬೇಕಾದ ಜನ ಮಾಡ್ತಾರೆ. ಇವತ್ತು ಇವ್ರ ಬಾಯೆಲ್ಲ ಕೇಳಿದ್ಮೇಲೆ ನಮಗೂ ಸಂತೋಷ ಆಗೋಯ್ತು. ಅದರಿಂದ ಚಿಕ್ಕ ಮಗು ಇದ್ದಾನು ಭಗವಂತ, ಆ ದೇವಿ ಶಾರದೇವಿ ಅನುಗ್ರಹ, ನಾವೇತಿ ಸಂಸ್ಕಾರ, ಇದಕ್ಕೆ ನಾವು ಹೇಳ್ತೀವಿ. ನಂಬದು ನಂಬೋ ಒಂದು ಮಗು 5 ವರ್ಷದ ಮಗು ಹಾಡಬೇಕಾದ್ರೆ ಹಿಂದಿನ ಜನ ಸಂಸ್ಕಾರ ಅದು ಹಾಗೆ ಇವತ್ತು ಕಂಟಿನ್ಯೂ ಆಗಿರುತ್ತೆ. ಹಿಂದೆ ನಿಂತೋಗಿತ್ತು, ಅದು ಬೆಳೆಯುತ್ತೆ. ಚಿಕ್ಕ ಮಗು ಈ ತಾಳಜ್ಞಾನ ಸಂಗೀತ ಜ್ಞಾನ ಬರಬೇಕಾದ್ರೆ ಜನ್ಮಾಂತ ಸಂಸ್ಕಾರ ಅಂತ ನಂಬಿತೀವಿ. ಅದರಿಂದ ಇವಾಗ ಇಷ್ಟು 25 ವರ್ಷ 24 ವರ್ಷಕ್ಕೆ ಕತೆ ಬರೀಬೇಕಾದ್ರೆ ಅದು ಹಾಗೆ ಕಂಟಿನ್ಯೂ ಆಗೋಗುತ್ತೆ. ಭಗವಂತ ಇನ್ನೂ ಹೆಚ್ಚು ಶಾರದೇವಿ ಅಭಿವೃದ್ಧಿ ಆಗಲಿ, ಬೆಳೀಲಿ ಅವಳು. ಇನ್ನು ಅದು ಯಾರ ಹತ್ರನೂ ತುಂಬ ಸಂಯಮ, ಶಾಂತಿ, ಸಮಾಧಾನ, ಒಂಥರ ವಿಚಾರ ಶಕ್ತಿ ಅದು ಅವಳಲ್ಲಿ ಕಂಡಿದ್ದು ಕೇಳಿದ್ದು. ನಾನಂತೆ ಏಯ್ ಕತೆಗಳೆಲ್ಲ ನೋಡಿದ್ಯಾ, ಅದೆಲ್ಲ ಮಾಡ್ತೀಯ ಕಣ್ಣು ಮುಂದೆ ಎಷ್ಟು ಜನ ಆಯ್ತಾರೆ ಎದುರುಗಡೆ ನಮ್ಮನೆ, ಅಯ್ಯೋ ನಮ್ಮ ಕಷ್ಟ ಅವ್ರ ಕಷ್ಟ ನಾವು ಸುಖ ಅನ್ಕೊಂಡ್ಬಿಟ್ಟಿದ್ದೀವಿ ಅಂತ. ಆ ಕತೆಗಳು ತುಂಬ ಚೆನ್ನಾಗಿದೆ, ನಮ್ಮ ಮುಂದೆ ಓದಿ ಹೇಳೋಳು. ಅದರಿಂದ ಎಷ್ಟೋ ಜನ ನಮಗೆ ಅವ್ರಿಗೆ ಇವ್ ನಮಗೆ ಬರ್ದಂಗಿದೆ, ನಮಗೆ ಬರ್ದಂಗಿದೆ ಕತೆ ಅಂತ ಹೇಳಿ ತುಂಬ ಜನಕ್ಕೆ ಮನಸ್ಸಿಗೆ ತಟ್ಟಿ ಮುಟ್ಟಿ ತನ್ನ ಬಾಗಿ ತೆಗೆದಿದೆ. ಅದರಿಂದ ಇನ್ನೂ ಹೆಚ್ಚು ಅದೇ ಅರ್ಧ ಇಂಗ್ಲೀಷು ಅರ್ಧ ಕನ್ನಡ ಆಂಗ್ಲ ಭಾಷೆ ಬರೆದು ಜನಗಳಿಗೆ ಎಲ್ಲೂ ಓದಲಿ ಅಂತ ಅದನ್ನ ಒಂಥರ ವಿಭಿನ್ನ ರೀತಿಯಲ್ಲಿ ಬರೆದಿದ್ದಾಳೆ. ಅದರಿಂದ ಇದೆಲ್ಲ ಭಗವಂತ ಮೊದಲಿಂದಾನು ಈ ವೇದಿಕೆ ಸೃಷ್ಟಿ ಆಗಬೇಕಾದ್ರೆ ಮನೇಲಿ ಪ್ರಾರ್ಥನೆ ಪ್ರಾರಂಭ ಆಗಬೇಕು. ಮನೇಲಿ ಎಲ್ಲರೂ ಮಾಡಿದ್ರೆ ಮುಂದೆ ನಿಂತ್ಕೊಳ್ಳುತ್ತೆ, ಇಲ್ಲದೆ ಅಳಿಸೋಗ್ಬಿಡುತ್ತೆ. ಇದು ನಿಂತ್ಕೊಳ್ಳಲ್ಲ, ಅದು ಇಂಥ ಯುವಕರು ಮಾಡಬೇಕು. ಮನೆಗಳಲ್ಲಿ ಮುಂದಕ್ಕೂ ಅವ್ರ ಮಕ್ಕಳು ನಮ್ಮ ಮಕ್ಕಳು ಇದು ಮುಂದುವರೆದರೆ ಗಂಗಾ ನದಿ ಅಲ್ಲಿಂದ ಹಿಮಾಲಯದ ನಮ್ಮ ಮನೆಗೆ ಬಂದಂಗೆ ಆಗುತ್ತೆ. ಅದರಿಂದ ಹಿಮಾಲಯದಿಂದ ಎಲ್ಲರೂ ಕಥೆಗಳನ್ನ ಓದಿ ತಾಯಿಗೆಲ್ಲರೂ ಸಂತೋಷ ಪಡಿ, ಅವಳಿಗೆ ರಂಜನಿ ಹರಿಸಿ, ದೇವಿಗೆ ಪ್ರೀತಿ ಆಗಲಿ, ಶಾರದಾ ದೇವಿ ಪ್ರೀತಿ ಆಗಲಿ, ಅವಳ ಆಶೀರ್ವಾದ ಇನ್ನೂ ಹೆಚ್ಚಾಗಿತ್ತು, ಇನ್ನೂ ಅಭಿವೃದ್ಧಿ ಒಳ್ಳೆ ಜ್ಞಾನ ಆಗಿದೆ ಅಂತ ನಾನು ಹೇಳಿ ಧನ್ಯವಾದ. ಈ ಒಂದು ಈ ಶಾರದೇವಿ ಪುಸ್ತಕ ಭಂಡಾರದಲ್ಲಿ ಎಷ್ಟು ಜನ ಪಡೆಯುತ್ತಾರೋ ಹೇಳ್ತೇನೆ, ತುಂಬ ಸಂತೋಷ ಆಯಿತು. ನನಗೆ ಅವಕಾಶ ಮಾಡಿಕೊಡೋದಕ್ಕೆ ಧನ್ಯವಾದಗಳು.